ನೆರೆ ಪರಿಹಾರ ನೀಡುವಂತೆ ಪ್ರವಾಹ ಪೀಡಿತರ ಪ್ರತಿಭಟನೆ. ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡುತ್ತಿರುವ ದಲಿತ ಸಂಘರ್ಷ ಸಮಿತಿ. ಮಿರಚ್ಚುಕೋಡಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ. ನೆರೆ ಪರಿಹಾರ ನೀಡಲು ರಾಜ್ಯ ಸರ್ಕಾರದ ವಿಳಂಬ ನೀತಿ ಖಂಡಿಸಿ ಪ್ರತಿಭಟನೆ. ಮನೆ ಕಳೆದುಕೊಂಡ ಎಲ್ಲಾ ಸಂತ್ರಸ್ತರಿಗೂ ತ್ವರಿತಗತಿಯಲ್ಲಿ ಪರಿಹಾರ ನೀಡಬೇಕೆಂದು ಆಗ್ರಹ. ಬೆಳಗಾವಿ ಜಿಲ್ಲೆ ಚುಕ್ಕೋಡಿ ತಾಲೂಕಿನ ಮಾಂಜ್ರಿ ಗ್ರಾಮದ ಬಳಿ ಪ್ರತಿಭಟನೆ. ಈ ಸಮಯದಲ್ಲಿ ಬಸವರಾಜ್ ಢಾಕೆ, ಅಶೋಕ್ ಮಂಡಾರ್ಕರ್, ಸುಜಾತಾ ಕಾಂಬಳೆ, ಶಶಿಕಾಂತ್ ಸಾವಳೆ, ಸುರೇಶ್ ಕಡ್ಲಾಪುಗೋಳ್, ಅಣ್ಣಾಸಾಹೇಬ್ ಪವಾರ್, ವಿನಾಯಕ್ ಕಾಂಬಳೆ, ಶಮನ್ ಮಾದರ್, ಕರೆಪ್ಪ ಗದ್ದೆನವರ್, ಸಂತೋಷ್ ದೊಡ್ಡಮನಿ, ಜೀವನ್ ಮಾಂಜ್ರೇಕರ್ ಹಾಗೂ ಚುಕ್ಕೋಡಿ ತಾಲೂಕಿನ ಮಾಂಜ್ರಿ, ಯಡೂರ್, ಚಂದೂರ್, ಇಂಗ್ಳಿ ಗ್ರಾಮದ ದಲಿತ ಮುಖಂಡರು, ಮಹಿಳೆಯರು ಹಾಗೂ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಯಾಕಂತಂದ್ರೆ ಇವತ್ತು ಯಾರು ಹೊಟ್ಟಿ ಕಡೆ ಆಗೋದಿಲ್ಲ, ಯಾರು ಬಿಸಿಲಾಕೊಂಡಿರ್ಬೇಕಾಯ್ತು ಅವ್ರು ಬಿಸಿಲಾಕೋತಾರೋ. ಅಧಿಕಾರಿಗಳ ಸರ್ಕಾರವನ್ನ ಬಹಳ ಸಮಾಜ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಹೋರಾಟ ಅಧಿಕಾರಿಗಳ ವಿರುದ್ಧ ಅಲ್ಲ, ಇದು ಸರ್ಕಾರದ ವಿರುದ್ಧ ಐತಿ. ಅದಕ್ಕಾಗಿ ಅಧಿಕಾರಿಗಳಲ್ಲಿ ಒಂದು ವಿನಂತಿ, ನಾವು ಐದಾರು ಏಳು ತಿಂಗಳಿಂದ ಅಂಗನವಾಡಿ ಶಾಲೆ, ಕನ್ನಡ ಶಾಲೆ ಆಗಿ ಎಲ್ಲ ನನ್ನ ಕುಟುಂಬದವ್ರು ಬಾಳೆ ಮಾಡತ್ತಾರ. ಆದ್ರೆ ಒಂದು ನಾಲ್ಕು ತಾಸಿಗೆ ಒಂದು ನಾಲ್ಕು ಅಡಿ ನಿಲ್ಸಾಕ ಆಗಲಿಲ್ಲ ಅಂದ್ರ ಇದು ಬಹಳ ವಿಷಾದನೀಯ ಅನಿಸ್ತದ. ಇವತ್ತಿನ ದಿವಸ ಕರೋನಾ ಬಂದ್ ಎರಡು ವರ್ಷ ನಮ್ಮದೆಲ್ಲ ಸ್ಪಂದನೆ ಮಾಡಲಿಲ್ಲ ಸರ್ಕಾರ. ನಮ್ಮದು ಒಪ್ಪಿಗೆ ನಮ್ಮದು ಮನವಿಗೆ ನಾವು ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನಾವು ನಿರಂತರವಾಗಿ ಇನ್ನೂ ಮುಂದಿನ ಕಾಲದಲ್ಲಿ ನಾವು ಇದೇ ಪ್ರಕಾರ ಹೋರಾಟ ಮಾಡಿ ಸರ್ಕಾರಕ್ಕೆ ನಾವು ಕೊಡ್ಬೇಕಂತ ದುಡ್ಡು ಕೊಡ್ಬೇಕು. ಎಲ್ಲ ನೆಲ ಎಲ್ಲ ಹಸಿ ಕಿಸ್ತಾಗಿರ್ತೈತ್ರಿ. ಅಲ್ಲಿ ಇಲ್ಲಿ ಕುತ್ ಮಂದಿ ಮನೆಗಳದಾಗ ನಾವು ಪಸಾರ ಇಟ್ಟು ಹೋಗಿರ್ತೇವೆ. ನಮ್ಗೆ ಬೇರೆ ಬೇರೆ ಮನೆಗಳು ಭೀ ಇಲ್ರಿ, ಇರೋದು ಒಂದು ಮನೆ ರೀ. ಈಗ ಮನೆಗಳು ಭೀ ಬಿದ್ದಾವ್ರಿ, ನಮ್ಗೆ ಮನೆಗಳು ಬಿದ್ದ ಬಳಕರಿ ಎಲ್ಲ ಸಮಾಧಾನ ಆಗಿದಾವ್ ರೀ. ಎಷ್ಟು ಈ ಸಲ ಬಿದ್ದೈತೆ, ಆ ಸಲದಾಗ ಭೀ ಬೀದಾಗ ಬಂದದ್ದು ಭೀ ನಮ್ಗೆ ಸೀದಾಗ ಹಾಕಿದಾರ್ರಿ. ಮನೆಗಳು ಹಾಕಿ ಎಲ್ಲ ಇಲ್ರಿ. ಮತ್ತೆ ಈಗ ನಾವೆಲ್ಲ ಮಕ್ಕಳ ತಗೊಂಡ್ ನಿಲ್ಬೇಕಂದ್ರೆ ಎಲ್ಲಿ ನಿಲ್ಬೇಕ್ರಿ? ನಮ್ಗೇನು ಹೊಲ ಇಲ್ಲ, ಮನೆ ಇಲ್ಲ, ನಾವ್ ಯಾರು ಹಾಕಿ ಮನೆ ಕಟ್ಟಬೇಕ್ರಿ? ಮಕ್ಕಳ ತಗೊಂಡ ಶಾಲಿ ಮಕ್ಕಳಿಗೆ ಕಲ್ಸೋದ್ರಿ, ಏನ್ ಮನೆ ಕಟ್ಟೋದ್ರಿ? 50,000 ಹಾದ ವರ್ಷದ ತೆಗಿತಾರ್ರಿ. ನಾವ್ ಈಗ ಏನ್ ಮಾಡ್ಬೇಕ್ರಿ? ನಾವ್ ಹಾಸಲ ಉಪಾಸ ಕೊಡ್ಬೇಕಾಗಿತ್ತಂದ್ರೆ ನಾವ್ 50,000 ಅಂದ್ರೆ ಹೊಟ್ಟಿ ತಿಂದೇವ್ರಿ. ಈಗ ನಾವ್ ಏನ್ ಮಾಡ್ಬೇಕ್ರಿ? ಪಂಚಾಯತ್ ಗೌರ್ಮೆಂಟ್ 10,000 ಕೊಟ್ಟದ್ ಮನಿ ಪಾಳೆ ತುಂಬಿಕೊಂಡ್ರೆ, ನೀರು ಪಾಳೆ ತುಂಬಿಕೊಂಡ್ರೆ ನಾವ್ ತಿನ್ಬೇಕಂದ್ರೆ ನಮ್ಗೆ ದುಡ್ಡು ಇಲ್ಲ ಐತ್ರಿ. ಅದನ್ನ ಖರ್ಚು ಮಾಡ್ಕೊಂಡ್ರೆ ಅವ್ರು ಬರ್ತಾವ ಆಸೆಲೆ ನಾವ್ ಅದನ್ನ ಮಾಡಿದೇವ್ರಿ. ಗೌರ್ಮೆಂಟ್ ಕೊಟ್ಟದ 10,000 ನಾವ್ ಮನೆಗೆ ಖರ್ಚು ಮಾಡಿದಿಲ್ರಿ. ಹೊಟ್ಟಿಗೆ ತಿನ್ಬೇಕಾದ್ರೆ ಯಾಕ ಮನಿ ಆಸೆಲೆ ನಾವ್ ಮನೆಗೆ ಖರ್ಚು ಮಾಡಿದೇವ್ರಿ. ಮನಿ ಬರ್ತಾವತ್ ಮಕ್ಕಳ ತಗೊಂಡ್ ನಾವ್ ಮನ್ಯಾಗ್ರ ಇದ್ದವ್ರ. ಈಗ ನಾವ್ ಬೇರೆ ಮನಿ ಯಾರು ಇದ್ದವ್ರ ಮನೆ ಅವ್ರ ಮನ್ಯಾಗ ಪಸರ್ ಇಡ್ಬೇಕು, ಇವ್ರ ಮನ್ಯಾಗ ಪಸರ್ ಇಡ್ಬೇಕು. ಇರೋರಿ ನಮ್ ಪತ್ರದ ಮನೆ ಹಾಳ ಮನಿ, ನಮ್ಗೆ ಸೀದಾಗ್ರೆ ಹೆಂಗ್ ಹಾಸಲ ಹಾಕಿರಿ? ಇವ್ರ ಯಾಕಂದ್ರೆ ನಮ್ಗೆ ಸೀದಾಗ ಹಾಕಿರಿ ಇವ್ರ ಮನೆ ಬಳ್ರಿ. ಎಲ್ಲಿವರೆಗೆ ಹೋರಾಟ? ಆದ್ರೆ ದಯವಿಟ್ಟು ಹೇಳ್ತೇನೆ, ನಮಗೆ ಅನ್ಯಾಯ ಆಗಿದೆ. ಆ ಅನ್ಯಾಯಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಸಂವಿಧಾನವನ್ನು ಕೊಡ್ತಕ್ಕಂತ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರು. ಈ ದೇಶದ ಸಂವಿಧಾನ ಹೇಗೆ ಇರಲಿ, ಆದ್ರೆ ಅದನ್ನ ನಡೆಸತಕ್ಕಂತ ಆಡಳಿತದಲ್ಲಿ ಇರ್ತಕ್ಕಂತ ಅಧಿಕಾರವನ್ನ ಪಡೆದುಕೊಟ್ಟಂತ ಜನ ಅದನ್ನು ಸರಿಯಾದ ನಿಟ್ಟಿನಲ್ಲಿ ನಡೆಸಿದ್ರೆ ಮಾತ್ರ ನನ್ನ ಜನರಿಗೆ ಅವಕಾಶಗಳು ಸಿಗ್ತಾವೆ. ಮತ್ತೆ ಇಲ್ಲಿ ಏನು ಅಸಮಾನತೆಯಿಂದ ನಮ್ಮ ಜನ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅವರಿಗೆ ಅದು ನ್ಯಾಯ ಕೊಡಿಸಂಗಿಲ್ಲ.